Hello, hi everyone. Welcome to my channel. Nana Nimma Preetiya Divya Ganesh. Innu yarella nan channel na subscribe maadikondilla, please subscribe maadi, like maadi. Ivattu kelavondu health tips na nanu nimge kodlikke bandidini. Egirbeku, yen tinbeku, yen tinbardu annodukke tips galna kododokke bandidini. Banni nodona. Modalnedagi sleeping niddena chanagi maadbeku. Idrindana kuda aarogya kettogutte. Yakandre nidde chanagagilla ant helidre hormones imbalance agutte. Matte physically matte mentally disturb agutte. Adakoskara nidde chanagi ಮಾಡಬೇಕು ನಿದ್ದೆ ಚೆನ್ನಾಗಿ ಮಾಡಿದ್ರೆ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ ಯಾವುದೇ ರೀತಿ ಹೆಡ್ಡೆಕ್ ಎಲ್ಲ ಬರೋದಿಲ್ಲ ನೆಕ್ಸ್ಟ್ ಬಂದ್ಬಿಟ್ಟು ಈ ಸಾಫ್ಟ್ ಡ್ರಿಂಕ್ಸ್ ಅಂತೇಳಿದ್ರೆ ಈ ಜ್ಯೂಸ್ಗಳು ಅದರಲ್ಲಿ ಸಕ್ಕರೆ ಕಂಟೆಂಟು ಜಾಸ್ತಿ ಇರುತ್ತೆ ಮತ್ತು ಸೋಡಾ ತುಂಬಾನೇ ಇರುತ್ತೆ ಇದರಿಂದ ಹಾರ್ಟ್ಗೆ ಪ್ರಾಬ್ಲಮ್ ಇರುತ್ತೆ ಮತ್ತು ಡಯಾಬಿಟೀಸು ಸ್ಟಾರ್ಟ್ ಆಗುತ್ತೆ ಮತ್ತು ಬಾಡಿಲಿ ಫ್ಯಾಟ್ ಜಾಸ್ತಿ ಆಗುತ್ತೆ ಮಕ್ಕಳು ಕುಡಿಲೇಬಾರ್ದು ಯಾಕಂದರೆ ಬ್ಲಡ್ ಪ್ರೆಷರು ಜಾಸ್ತಿ ಆಗುತ್ತೆ ಮತ್ತು ಲಿವರ್ಗೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ ಅದಕ್ಕೋಸ್ಕರ ಸೋಡಾನ ಸ್ವಲ್ಪ ಅವಾಯ್ಡ್ ಮಾಡಿ ನೆಕ್ಸ್ಟ್ ಬಂದ್ಬಿಟ್ಟು ಡ್ರೈ ಫ್ರೂಟ್ಸು ಡ್ರೈ ಫ್ರೂಟ್ಸ್ ನೀವು ತಿನ್ನಲೇಬೇಕು ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ನಿಮಗೆ ಕೆಲವರು ಡಯಟ್ ಮಾಡೋರೆಲ್ಲ ಇದರಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ ಅಂತೇಳಿ ತಿನ್ನೋದಕ್ಕೆ ಹೋಗೋದಿಲ್ಲ ಜಾಸ್ತಿ ಆಗಿಲ್ಲ ಅಂದರೂ ಅಟ್ಲೀಸ್ಟು ಸ್ವಲ್ಪನಾದ್ರೂ ತಿನ್ನಲೇಬೇಕು ಯಾಕೆಂದರೆ ಇದರಲ್ಲಿ ನ್ಯೂಟ್ರಿಯೆಂಟ್ಸು ಮತ್ತು ಪ್ರೋಟೀನು ಫೈಬರ್ಸು ವಿಟಮಿನ್ಸು ಮಿನರಲ್ಸು ಎಲ್ಲ ಇರುತ್ತೆ ಇದರಲ್ಲಿ ಡ್ರೈ ಫ್ರೂಟ್ಸು ತಿನ್ನೋದ್ರಿಂದ ಡೆತ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ ಅಂದರೆ ಸಾಯೋದು ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋದಿಲ್ಲ ಮತ್ತು ಸ್ಟ್ರೋಕ್ ಆಗೋದಿಲ್ಲ ಮತ್ತು ಡಯಾಬಿಟೀಸು ಕಡಿಮೆ ಆಗುತ್ತೆ ಕಡಿಮೆ ಮಾಡ್ಕೋಬೋದು ಅದರಿಂದ ಡ್ರೈ ಫ್ರೂಟ್ ತುಂಬಾ ಒಳ್ಳೆಯದು ನೆಕ್ಸ್ಟು ಬಂದ್ಬಿಟ್ಟು ಬೇಕ್ರಿ ಐಟಮ್ಸು ಇದು ಬೇಕ್ರಿ ಐಟಮ್ಸಲ್ಲಿ ಸ್ವಲ್ಪ ಆಯಿಲ್ ಜಾಸ್ತಿ ಇರುತ್ತೆ ಎಲ್ಲದೂ ಆಯಿಲಲ್ಲೇ ಮಾಡೋದ್ರಿಂದ ಮತ್ತು ಇದರಿಂದ ದಪ್ಪ ಆಗೋ ಚಾನ್ಸಸ್ ಇರುತ್ತೆ ಮತ್ತು ಮೈದಾ ಯೂಸ್ ಮಾಡ್ತಾರೆ ಇದರಿಂದ ದಪ್ಪ ಆಗೋ ಚಾನ್ಸಸ್ ಇರುತ್ತೆ ಇದರಿಂದ ಹೆಲ್ತ್ ಕೂಡ ಹಾಳಾಗುತ್ತೆ ಸೊ ಮೈದಾ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಬೇಕ್ರಿ ಐಟಮ್ಸ್ನ ನೆಕ್ಸ್ಟ್ ಬಂದ್ಬಿಟ್ಟು ವಾಟರು ಅಂದರೆ ನೀರು ನಿಮ್ಮ ಬಾಡಿಗೆ ತುಂಬಾ ನೀರು ಅವಶ್ಯಕತೆ ಇರುತ್ತೆ ಡಿಹೈಡ್ರೇಷನ್ ಆದರೆ ಆರೋಗ್ಯ ಹಾಳಾಗೋ ಚಾನ್ಸಸ್ ಇರುತ್ತೆ ದಿನಕ್ಕೆ ಅಟ್ಲೀಸ್ಟು ನೀವು 3-4 ಲೀಟ್ರ್ ಅಟ್ಲೀಸ್ಟ್ ಅಷ್ಟಾಗಿಲ್ಲ ಅಂತೇಳಿದ್ರೂ ಒಂದು 2 ಲೀಟ್ರು ಇಲ್ಲ 3 ಲೀಟರು ನೀರು ಕುಡಿಲೇಬೇಕು ಬಾಡಿ ಡಿಹೈಡ್ರೇಷನ್ ಆದರೆ ಆರೋಗ್ಯ ಕೆಡೋ ಚಾನ್ಸಸ್ ಇರುತ್ತೆ ನೀರು ಚೆನ್ನಾಗಿ ಕುಡಿದ್ರೆ ತುಂಬಾ ಒಳ್ಳೆಯದು ನೆಕ್ಸ್ಟ್ ಬಂದ್ಬಿಟ್ಟು ಫ್ರೂಟ್ಸು ನೀವು ಫ್ರೂಟ್ಸು ತಿಂದಷ್ಟು ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಇದರಿಂದ ಬ್ಲಡ್ ಕೂಡ ಜಾಸ್ತಿ ಆಗುತ್ತೆ ಫ್ರೂಟ್ಸ್ ಜಾಸ್ತಿ ತಿನ್ನಬೇಕಾಗುತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ವೆಜಿಟೇಬಲ್ಸು ನೀವು ತರಕಾರಿ ತಿಂದಷ್ಟು ತುಂಬಾ ಒಳ್ಳೆಯದು ಇದರಿಂದ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗುತ್ತೆ ಮತ್ತು ಬ್ಲಡ್ ಜಾಸ್ತಿ ಆಗುತ್ತೆ ಹಸಿರು ತರಕಾರಿಗಳು ಮತ್ತು ಸೊಪ್ಪು ತಿನ್ನೋದರಿಂದ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ವಿಟಮಿನ್ ಸಿ ಇರುವಂಥ ಫ್ರೂಟ್ಸ್ಗಳು ಈ ದಾಳಿಂಬೆ ಕಿತ್ತಲೆಹಣ್ಣು ಮೂಸಂಬೆ ಮತ್ತು ದ್ರಾಕ್ಷಿ ಇವನ್ನೆಲ್ಲ ವಿಟಮಿನ್ ಸಿ ಇರುವಂತಹ ಹುಳಿ ಹಣ್ಣುಗಳನ್ನು ತಿಂದರೆ ಇದರಿಂದ ಕೂಡ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ಸ್ಮೋಕ್ ಮತ್ತು ಡ್ರಗ್ಸು ಇದ್ರ ಮೇಲೆ ಬಾಟ್ಲುಗಳ ಮೇಲೇ ಬರೆದಿರುತ್ತೆ ಸ್ಮೋಕಿಂಗ್ ಟು ಇಂಜುರಿಯಸ್ ಟು ಹೆಲ್ತ್ ಅಂತೇಳ್ಬಿಟ್ಟು ಆದ್ರೂ ನಮ್ಮ ಜನಗಳು ಅರ್ಥ ಮಾಡ್ಕೊಳ್ಳೋದಿಲ್ಲ ಬೀಡಿ ಸೇದೋದು ಸಿಗರೆಟ್ ಸೇದೋದು ಜಾಸ್ತಿ ಆಗಿರುತ್ತೆ ಇದರಿಂದ ಲಂಗ್ಸಿಗೆ ಎಫೆಕ್ಟ್ ಆಗುತ್ತೆ ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು ನೆಕ್ಸ್ಟ್ ಬಂದ್ಬಿಟ್ಟು ಶುಗರು ಶುಗರ್ನ ಅವಾಯ್ಡ್ ಮಾಡಬೇಕಾಗುತ್ತೆ ಸಕ್ಕರೆನ ಯಾಕಂದರೆ ನೀವು ಹೆಚ್ಚಾಗಿ ಸ್ವೀಟ್ಗಳು ಮತ್ತು ಶುಗರ್ ಇರುವುದು ಐಟಮ್ಸ್ಗಳನ್ನ ತಿನ್ನಕ್ಕೆ ಹೋದರೆ ಒಬೆಸಿಟಿ ಆಗಿಬಿಡುತ್ತೆ ತುಂಬಾ ದಪ್ಪ ಆಗ್ತೀರಾ ಇದರಿಂದನೂ ಕೂಡ ಇಲ್ದಿರೋ ಕಾಯಿಲೆಗಳೆಲ್ಲ ಹುಟ್ಟಾಕೊಳ್ತವೆ ಶುಗರ್ನ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು ವೆಯ್ಟ್ ಗೇನ್ ಆಗೋದಿಲ್ಲ ಈಗ ಇತ್ತೀಚಿನ ಲೈಫ್ ಸ್ಟೈಲಲ್ಲೆಲ್ಲ ತುಂಬಾ ದಪ್ಪ ಆಗ್ತಾರೆ ಎಲ್ಲರೂ ತುಂಬ ವಾಕಿಂಗ್ ಮಾಡೋದಿಲ್ಲ ಮತ್ತು ಎಕ್ಸಸೈಸ್ ಏನೂ ಮಾಡೋದಿಲ್ಲ ತಿಂದು ಹಂಗೆ ಸುಮ್ಮನೆ ಕೂತ್ಕೊಳ್ತಾರೆ ಇದರಿಂದ ಫ್ಯಾಟ್ ಕೂಡ ಜಾಸ್ತಿ ಆಗುತ್ತೆ ಮತ್ತು ಓವರ್ ವೆಯ್ಟ್ ಆಗಿರ್ತಾರೆ ಇದರಿಂದನೂ ಕೂಡ ಹೆಲ್ತ್ ಅಪ್ಸೆಟ್ ಆಗೋ ಚಾನ್ಸಸ್ ಇರುತ್ತೆ ವೆಯ್ಟ್ನ ನೀವು ಸ್ವಲ್ಪ ಲಾಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತಿಗೆ ನೆಕ್ಸ್ಟ್ ಬಂದ್ಬಿಟ್ಟು ಎಗ್ಗು ಎಗ್ಗಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ ಇರಲಿ ನಿಮಗೆ ದಿನಕ್ಕೆ ಅಟ್ಲೀಸ್ಟ್ ಒಂದು ಎಗ್ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಇದರಿಂದನೂ ಕೂಡ ಹೆಲ್ತು ನೀವು ಕಾಪಾಡ್ಕೋಬೋದು ಆರೋಗ್ಯವಾಗಿರ್ತೀರಾ ನೆಕ್ಸ್ಟ್ ಬಂದ್ಬಿಟ್ಟು ವಾಕಿಂಗು ತಿಂದು ಹಂಗೆ ಸುಮ್ಮನೆ ಕೂರೋ ಬದಲು ಸ್ವಲ್ಪ ಊಟ ಆದಮೇಲೆ ವಾಕಿಂಗ್ ಮಾಡಿದ್ರೆ ತುಂಬಾ ಒಳ್ಳೆಯದು ಮತ್ತು ಎಕ್ಸಸೈಸ್ ಮಾಡೋದ್ರಿಂದ ಕೂಡ ಹೆಲ್ತು ಕಾಪಾಡ್ಕೋಬೋದು ನೀವು ನೆಕ್ಸ್ಟ್ ಬಂದ್ಬಿಟ್ಟು ಫ್ಯಾಟ್ ಫಿಶ್ಶು ಫಿಶ್ಶಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ ಅಟ್ಲೀಸ್ಟ್ ದಿನ ಆಗಿಲ್ಲ ಅಂತ ಹೇಳಿದ್ರು ವಾರದಲ್ಲಿ ಅಟ್ಲೀಸ್ಟ್ ಒಂದು ದಿವಸನಾರು ತಿಂದರೆ ಒಳ್ಳೆಯದು ಇರಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ ಮತ್ತು ಇರಲಿ ಆರೋಗ್ಯನೂ ತುಂಬಾ ಚೆನ್ನಾಗಿರುತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ಆಲ್ಕೋಹಾಲು ಇದು ಮನೆನೂ ಹಾಳು ಮಾಡುತ್ತೆ ಮತ್ತು ನಿಮ್ಮ ದೇಹನೂ ಹಾಳು ಮಾಡುತ್ತೆ ಇದನ್ನು ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು ಇದರಿಂದ ಹೆಲ್ತು ಹಾಳಾಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಸೊ ಅವಾಯ್ಡ್ ಮಾಡಿ ತುಂಬಾ ಆರೋಗ್ಯ ಚೆನ್ನಾಗಿರುತ್ತೆ